ಎಲ್ರಿಗೂ ನಮಸ್ಕಾರ. 1981ರಲ್ಲಿ ದ್ವಾರಕೀಶ್ ಅಪ್ಪಾಜಿಯವರು ಒಂದು ಕಪಿ ಸೈನ್ಯವನ್ನು ಸೃಷ್ಟಿ ಮಾಡಿದರು. ಈಗ 2022ರಲ್ಲಿ ತರುಣಿ ಶರಣಿ ಇಬ್ಬರು ಸೇರಿಕೊಂಡು ಇನ್ನೊಂದು ಕಪಿ ಸೈನ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಬಾ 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 ಹೊಡಿದ ಚಪ್ಪಾಳೆ. ಯಾಕೆಂದರೆ ಸಖತ್ ಖುಷಿ ಆಗುತ್ತೆ. ಇಡೀ ನಮ್ಮ ಇಂಡಿಯಾದಲ್ಲಿ ಈ ಕೆಲಸನ ಯಾರೂ ಮಾಡಿರಲಿಲ್ಲ. ಅಂದರೆ ನಟರುಗಳ ಮಕ್ಕಳನ್ನು ಕರ್ಕೊಂಡು ಅವ್ರನ್ನ ನಟರುಗಳ ನಮ್ಮ ಫ್ರೆಂಡ್ಸ್ ಮಕ್ಕಳು ಅಥವಾ ದೊಡ್ಡ ನಟರ ಮಕ್ಕಳು ಅಂತ ಯಾವುದೇ ಥರದ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಕೊಡದೇ ಪ್ರತಿದಿನ ಬೆಳಿಗ್ಗೆ 4:30 ಎದ್ದೋಗ್ತಿದ್ದ ಖೋಖೋ ಪ್ರಾಕ್ಟೀಸ್ ಮಾಡೋಕ್ಕೆ. ಆ್ಯಂಡ್ ಶೂಟಿಂಗಲ್ಲೂ ಅಷ್ಟೇ, ನಾವು ಯಾರೂ ಹೋಗಿಲ್ಲ ಅನ್ಕೋತೀವಿ. ಪ್ರೇಮ್, ನೀನು ಹೋಗಿದ್ದೀ ಚಿನ್ನ? ಇಲ್ಲ, ನಾವ್ಯಾವತ್ತೂ ಯಾರು ಬಂದಿಲ್ಲ, ಯಾರೂ ಹೋಗೇ ಇಲ್ಲ. ಒಂದು ಫ್ರೇಮ್ ಕೂಡ ನಾವು ನೋಡಿಲ್ಲ, ಒಂದು ಶಾಟ್ ಕೂಡ ನಾವು ನೋಡಿಲ್ಲ. ಯಾಕೆಂದರೆ ನಮಗೆ ನಾವು ಹೋದರೆ ಅಲ್ಲಿ ಅವ್ರಿಗೇನೋ ಮುಜುಗರ ಆಗ್ಬೋದು ಅಥವಾ ಅಲ್ಲಿ ಆಮೇಲೆ ಪ್ರೊಡಕ್ಷನ್ನವರು ಅಥವಾ ಏನಾದರೂ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಏನಾದರೂ ಕೊಡೋ ಬೇಕಾಗಿಲ್ಲ. ನಾವೆಲ್ಲ ಹೆಂಗೆಂಗೆ ಕಷ್ಟಪಟ್ಟಿದ್ದೀವಿ, ಈಗಲೂ ಪಡ್ತಾಯಿದ್ದೀವಿ, ಆ ಥರದ್ದು ಇವರು ಮಾಡಲಿ ಅಂತಲೇ ನಮಗೂ ಇದ್ದಿದ್ದು. ಸೊ ನೀವೆಲ್ಲರೂ ಅಂದ್ಕೋಬೋದು, ಆಯಿತು ನಮ್ಮ ಅಪ್ಪನ ಇರ್ದಲ್ಲ ಕೆಲಸ ಇನ್ಮೇಲೆ ನಾವೇ ಅಂತ. ಲೇ, ಇನ್ನೂ 20 ವರ್ಷ ಮರೀತೀವಿ ಎಲ್ಲ. ಐ ಆಮ್ ಸೋ ಹ್ಯಾಪಿ, ತುಂಬ ಖುಷಿಯಾಗುತ್ತೆ ನಿಮ್ಮ ಎನರ್ಜಿ ಎಲ್ಲ ನೋಡಿದಾಗ. ಕಂಡ ನನ್ನ ಪ್ರೇಮ್ ಮಗ, ಏನು ಡ್ರೈವು, ಎಲ್ಲಿ ಯಾಕಂತ? ಹಾಂ, ಗುರುಗಪ್ಪ, ವೆರಿ ಗುಡ್. ಅವ್ನ ಡೆಡಿಕೇಶನ್ ನೋಡಿದಾಗ ಖುಷಿಯಾಗುತ್ತೆ. ಆ್ಯಂಡ್ ನಮ್ಮ ರಾಜೇಗೌಡರ ಮಗ, ಅವರು ಅವನ ಕುದುರೆ ಸವಾರಿ ಇಲ್ಲಿಲ್ಲ ಅಂತ ಕಾಣಿಸುತ್ತೆ, ಬಟ್ ಅವನ ಕ್ಯಾಟೇಜ್ ನೋಡಿದಾಗೆಲ್ಲ ನನಗೆ ಹೊಟ್ಟೆ ಕಿಚ್ಚು, ಎಷ್ಟು ಚೆನ್ನಾಗಿದೆ ಅವನ ಕಣ್ಣು ಅಂತ. ಆ್ಯಂಡ್ ನವೀನನ ಮಗ, ಅವನು ತುಂಬ ಟ್ಯಾಲೆಂಟೆಡ್ಡು. ನಮ್ಮ ಪ್ರಕಾಶನ ಮಗ, ಬುಲೆಟ್ ಪ್ರಕಾಶ್ ಮಗ, ರಕ್ಷಕ ಆ ಕಡೆ ಕೊನೆಯಲ್ಲಿ ನಿಂತಿದ್ದಾನೆ. ಒಬ್ಬನೇ ಬಂದಿದ್ದಾನೆ. ಯಾಕೋ ಅಮ್ಮ ಬರಲಿಲ್ವಾ? ಔಟ್ಡೋರ್ ಶೂಟಿಂಗ್ ಹೋಗ್ತಾರಾ? ಹಾಂ, ಓಕೆ. ಪ್ರಕಾಶನ ಮಗ, ಅವನು ಕೂಡ ತುಂಬ ಟ್ಯಾಲೆಂಟೆಡ್ಡು. ಸೊ ಎಲ್ಲ ಏನಾದರೂ ಅವರಲ್ಲಿ ಪ್ರತಿಭೆ ಇತ್ತು, ಅದನ್ನು ಏನಾದರೂ ಬೆಳೆಸ್ತಿದ್ದಾರೆ ಅಂತ ಏನಾದರೂ ಮೊದಲನೇ ಕಾರಣ ಇದ್ದರೆ ಅದು ತರುಣಿ, ಶರಣಿ, ಜಡೇಶ್, ಮೂರು ಜನಕ್ಕೆ ಸೇರಬೇಕಾಗಿತ್ತು. ಸೊ ಅವ್ರು ಎಷ್ಟೇ ದೊಡ್ಡವರಾಗಲಿ, ಯಾವ ರೀತಿ ದೊಡ್ಡವರಾಗಲಿ, ಅವ್ರು ಮೂರು ಜನದ ಫೋಟೋಗಳನ್ನ ಇಟ್ಕೊಳ್ಳೋದು ಮಾತ್ರ ಯಾರೂ ಮರಿಬೇಡಿ, ಇವತ್ತೇ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮ ಕೆರಿಯರ್ ಶುರುವಾಗಿದೆ. ಸೊ ಈ ಗುರುಗಳು ಅಂತ ಏನು ಒಂದು ಹಾಡು ಬರೆಸಿದಿರಲ್ಲ ನೀವು, ನಿಮ್ಮ ಮೊದಲನೇ ಚಿತ್ರರಂಗದ ಗುರುಗಳು ಇವರು ಮೂರು ಜನ ಆಗಿರ್ತಾರೆ, ತರುಣ್ ಸರ್, ಶರಣ್ ಸರ್ ಆ್ಯಂಡ್ ಜಡೇಶ್ ಸರ್, ಈ ಮೂರು ಜನ ಗುರುಗಳಾಗಿರ್ತಾರೆ. ಸೊ ಆ ಗುರುಗಳ ಫೋಟೋನ ಯಾವತ್ತೂ ನೀವು ಮರಿಬೇಡಿ, ಚೆನ್ನಾಗಿ ಬೆಳೀರಿ. ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್, ಎಲ್ಲರಿಗೂ ಒಳ್ಳೆಯದಾಗಲಿ. ಗುಡ್ ಲಕ್, ಥ್ಯಾಂಕ್ ಯು.